ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ವೆಲ್ಕಮ್ ಬ್ಯಾಕ್ ಟು ಮಿಶಿತಾ ಲಾಗ್ಸ್. ಎಲ್ಲರೂ ಚೆನ್ನಾಗಿದ್ದೀರಿ ಕಣ್ರಿ, ನಾವು ಚೆನ್ನಾಗಿದ್ದೀವಿ. ಆಲ್ರೆಡಿ ಹೇಳ್ಬೇಕಂದ್ರೆ ನನ್ನ ಮಗಳಿಗೆ ಹುಷಾರಿಲ್ಲ, ಕೆಮ್ಮು, ನೆಗಡಿ, ಜ್ವರ. ಅವಳಿಗೆ ಕೆಮ್ಮು ಜಾಸ್ತಿ, ಅದಕ್ಕೆ ಮನೇಲಿ ಒಂದು ಮನೆಮದ್ದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಕಣ್ರಿ. ಏನಿಲ್ಲ, ಕೆಮ್ಮೆಲೆ ಅದು ಕೆಮ್ಮು ಬರುತ್ತಲ್ಲ ಎಲೆ, ಅದರ ಹೆಸರು ಏನೋ ಅಂತಾರೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ನಾನು ಕೆಮ್ಮೆಲೆ ಅಂತೀನಿ, ದೊಡ್ಡ ಪತ್ರೆ ಏನೋ ಅಂತಾರೆ. ಅದು ಪುದೀನ ಸೊಪ್ಪು, ತುಳಸಿ ಸೊಪ್ಪು ಮತ್ತು ಶುಂಠಿ, ಜೀರಿಗೆ, ಮೆಣಸು, ಕಲ್ಲುಪ್ಪು, ಸ್ವಲ್ಪ ಅರಿಶಿನ ಇಷ್ಟೆಲ್ಲ ಹಾಕ್ಕೊಬಿಟ್ಟು ಚೆನ್ನಾಗಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಬಿಡ್ತೀನಿ ಕಣ್ರಿ. ಇದು ಕೆಮ್ಮಿಗೆ ಮನೆಮದ್ದು. ಇದು ಬೇಗನೆ ಹಿಡ್ಕೊಬಿಡುತ್ತೆ. ಮಿಕ್ಸಿಗೆ ಹಾಕ್ಕೊಂಬಿಟ್ಟಿದ ತಕ್ಷಣ ನೀರೇನು ಹಾಕಲ್ಲ, ದೊಡ್ಡ ಪಾತ್ರೆ ಅನ್ನೋದ್ರಲ್ಲೇ ರಸ ಇಳಿಯುತ್ತಲ್ಲ, ಅದೇ ರಸನೇ ಇಷ್ಟ ಆಗುತ್ತೆ ನೋಡಿರಿ. ಅದು ಚೆನ್ನಾಗಿ ಸೋಸ್ಕೊಬಿಡ್ತೀನಿ. ಚೆನ್ನಾಗಿ ಸೋಸ್ಕೊಬಿಟ್ಟು ಚೆನ್ನಾಗಿ ಅದು ಹಿಂಡಿರೋದು ಅಷ್ಟೇ, ನಮ್ಮ ಯಜಮಾನ್ರು ತಿಂದಾಕ್ತಾರೆ, ಅದು ವೇಸ್ಟ್ ಮಾಡಲ್ಲ. ಅದು ಹಿಂಡ್ತೀನಿ, ರಸ ನನ್ನ ಮಗಳು ಕುಡಿಸ್ತಾರೆ. ಇನ್ನು ಮಿಕ್ಕಿದ್ದು ಅವ್ರು ಬಾಯಾಗ ಹಾಕ್ಕೊಂಡು ಅಗದ್ಬಿಟ್ಟು ನುಂಗ್ಬಿಡ್ತಾರೆ ಕಣ್ರಿ. ಒಳ್ಳೇದಲ್ಲ ಮನೆಮದ್ದು, ಹೆಂಗಿದ್ರು ಆಚೆ ಅದು ಇದು ಟ್ಯಾಬ್ಲೆಟ್ಸ್, ಅದು ಸಿರಪ್ ಹಾಕ್ತೀನಿ ಬೆಳಗಿನ ಜಾವ ಬೇಗನೆ ಇಕ್ಕೊಳ್ಳಿ ಅಂತೇಳ್ಬಿಟ್ಟು ಈ ಥರ ಮಾಡ್ತೀನಿ, ಕಷಾಯ ಥರ. ಇದು ಕಹಿ ಇರುತ್ತೆ ಸ್ವಲ್ಪ, ಅದಕ್ಕೆ ಹನಿ ಒಂದು ಸ್ವಲ್ಪ ಹನಿ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಕುಡಿಸ್ತೀನಿ. ಅವಳು ವಾಮಿಟ್ ಮಾಡ್ಕೊತಾ ಇದ್ಲು, ನಮ್ಮ ಯಜಮಾನ್ರು ಹಂಗೂ ಹಿಂಗೂ ಮಾಡಿ ಕುಡಿಸ್ಬಿಟ್ಲು. ಹೆಂಗಿದೆ ಮೊನ್ನೆ ಕಷಾಯ? ಸೂಪರಾಗಿತ್ತಾ? ಕುಡಿದ್ಲು ಪಾಪ. ಇನ್ನೇನು ಮಾಡೋದು, ಅವಳಿಗೆ ಹುಷಾರಿಲ್ಲ. ಬೆಳಗ್ಗೆನೇ ಇನ್ನು ಈ ಕಷಾಯ ಸ್ವಲ್ಪ ಮಾಡಿಸ್ಬಿಟ್ಟು ಕುಡಿಸ್ಬಿಟ್ಟು ಒಂದು ಲೋಟ ಹಾಲು ಕುದಿಸ್ಬಿಟ್ಟು ಹಾಲಿಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕುಡಿಸ್ದೆ ಕಣ್ರಿ. ಇನ್ನೇನೋ ಮಾಡಬೇಕಲ್ಲ, ಅವಳು ಚೆನ್ನಾಗಿದ್ದರೆ ಅವಳು ಹಿಡಿಯೋದಕ್ಕಾಗಲ್ಲ, ಅವ್ಳಿಗೆ ಹುಷಾರಿಲ್ಲ ಅಂದರೆ ನೋಡೋದಕ್ಕಾಗಲ್ಲ ಫ್ರೆಂಡ್ಸ್. ಮಕ್ಕಳೇ ಹಂಗೆ, ಏನು ಮಾಡ್ಕೊಳಕ್ಕಾಗಲ್ಲ. ಹೆಂಗೋ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಫ್ರೆಂಡ್ಸ್.